Metalics, BLDE Road, Vijaypura. ಸೊಗಸಾದ ಉಡುಗೆಗಾಗಿ ಪುರುಷರ, ಮಹಿಳೆಯರ ಮತ್ತು ಮಕ್ಕಳ ಎಲ್ಲಾ ಸ್ಟೈಲಿಶ್ ಉಡುಗೆಗಳು ಈಗ ವಿಜಯಪುರದಲ್ಲಿ ಲಭ್ಯ. ಹರಿಯ ತ್ವರೆ ಮಾಡಿ ಮೆಟಾಲಿಕ್ಸ್ ಸೊಗಸಾದ ಉಡುಗೆಗಾಗಿ ಟೋಟಲಿ ಫ್ಯಾಮಿಲಿ ಡ್ರೆಸ್ ಮೆಟೀರಿಯಲ್ ಶೋರೂಮ್ ಬಿಸೈಡ್ ಗುಂಜ್ ಆಪೋಸಿಟ್ ಎಸ್ಎಸ್ ಕಾಂಪ್ಲೆಕ್ಸ್ ಬಿಎಲ್ಡಿ ರೋಡ್ ವಿಜಯಪುರ. स्वागत है आपका भी न्यूज नेशन में. मैं हूं अभी दुसंग. जमात इस्लामी हिंद के मंच से इंसानियत का पैगाम. देश के मौजूदा हालात और हमारी जिम्मेदारी पर मिलादुन्नबी की निस्बत से बीजापुर शहर के होटल ली ग्रैंड में आयोजित सद्भावना, एकता, अखंडता और समानता को लेकर इस्लाम और पैगम्बर इस्लाम सल्लल्लाहु अलैहि वसल्लम के पैगाम को फैलाते हुए देश के हम वतन भाइयों के साथ मिलकर भाईचारा और शांति का संदेश देते हुए नफरतों के माहौल को खत्म करके मोहब्बतों को आम करते हुए चैन और सुकून से हर धर्म का सम्मान करते हुए एक और नेक बनकर ज़िंदगी गुजारने का संदेश दिया. जमात इस्लामी हिंद के मंच से एजुकेशनलिस्ट, धार्मिक गुरु और स्कॉलर्स ने. ನಿರಕ್ಷರಿಗಳ ನಡುವೆ ಅವರಿಂದಲೇ ಒಬ್ಬ ಸಂದೇಶವಾದರನ್ನು ಎಬ್ಬಿಸಿದವನು ಅವನು. ಅವರು ಆ ಜನರಿಗೆ ಅವನ ಸೂಕ್ತಗಳನ್ನು ಓದಿ ಹೇಳುತ್ತಾರೆ, ಅವರ ಜೀವನವನ್ನು ಸಂಸ್ಕರಿಸುತ್ತಾರೆ ಮತ್ತು ಅವರಿಗೆ ಗ್ರಂಥ ಹಾಗೂ ಸದ್ವಿವೇಕದ ಶಿಕ್ಷಣ ನೀಡುತ್ತಾರೆ. ವಸ್ತುತ ಇದಕ್ಕಿಂತ ಮುಂಚೆ ಅವರು ಸ್ಪಷ್ಟ ಪಥಭ್ರಷ್ಟೆಯಲ್ಲಿ ಬಿದ್ದಿದ್ದರು ಮತ್ತು ಇವರ ಸಂದೇಶವಾಹಕತ್ವವು ಅವರಿನ್ನೂ ಭೀತಿಯಾಗಿರದ ಇತರ ಜನರಿಗೂ ಅನ್ವಯಿಸುತ್ತದೆ. ಅಲ್ಲಾಹನು ಪ್ರಬಲನು, ಯುಕ್ತಿಪೂರ್ಣನು ಆಗಿರುತ್ತಾನೆ. ಇದು ಅವನ ಅನುಗ್ರಹ. ಇದನ್ನು ಅವನು ತಾನಿಚ್ಛಿಸದವರಿಗೆ ನೀಡುತ್ತಾನೆ ಮತ್ತು ಅವನು ಮಹಾ ಅನುಗ್ರಹದಾನ. ವಾಕ್ಯದ ಆವಾನ ಅನುಭವಿಸಿದ್ದಾರೆ. ಶ್ರೀಮತಿ ಡಾಕ್ಟರ್ ರೇಖಾ ಪಾಟೀಲ್ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಮತಿ ಡಾಕ್ಟರ್ ಸ್ವಾತಿ ಚಿಕಾರೆ ಅವರೇ, ಇನ್ನೋರ್ವ ಅತಿಥಿಗಳಾಗಿರುವಂತಹ ಶ್ರೀಮತಿ ವಿದ್ಯಾವತಿ ಅಂಕರ್ಗಿರವರೇ,
ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿರುವ ಜನಾಬ್ ನಜೀರ್ ಅಹಮದ್ ಕಾದಿ ಅವರೇ ಅದರಂತೆ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಸ್ಥಳೀಯ ಜಮಾತ್ ಇಸ್ಲಾಮಿಯ ಅಧ್ಯಕ್ಷರಾಗಿರುವಂತಹ ಜನಾಬ್ ಮೊಹಮ್ಮದ್ ಯೂಸುಫ್ ಕಾದಿ ಅವರೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಈ ಕಾರ್ಯಕ್ರಮವನ್ನು ಆಲಿಸಲಿಕ್ಕೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಬಂಧುಗಳೇ ಸ್ನೇಹಿತರೇ ಮತ್ತು ಸಹೋದರಿಯರೇ ಮಾತೆಯರೇ ನಮ್ಮ ಆತ್ಮ ಅದಕ್ಕೆ ಆದೇಶಿಸುವುದಿಲ್ಲ ವೈದ್ಯಕೀಯ ಶಾಸ್ತ್ರದೊಳಗೆ ಆತ್ಮದ ಪರಿಕಲ್ಪನೆ ಇದೆಯೋ ಇಲ್ಲ ನನಗೆ ಗೊತ್ತಿಲ್ಲ ಅದು ಮನುಷ್ಯನ ದೇಹದೊಳಗೆ ಒಂದು ಆತ್ಮ ಇದೆ ಎಂಬುದನ್ನು ನಾವು ಅಲ್ಲಗೆಳೆಯಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ ಆದ್ದರಿಂದ ದೇಹವನ್ನು ಯಾವ ರೀತಿಯಾಗಿ ನಾವು ಪರಿಶುದ್ಧಗೊಳಿಸುತ್ತೇವೆ ದೇಹದೊಳಗಿರುವಂತಹ ಎಲ್ಲ ನಮ್ಮ ರಚನೆ ಏನಿದೆ ಅದನ್ನು ರೋಗ ಬಂದಾಗ ಯಾವ ರೀತಿಯಾಗಿ ನಾವು ಅದನ್ನು ಸರಿಪಡಿಸಿಕೊಳ್ಳುತ್ತೇವೆ ಅದರಂತೆ ಮನುಷ್ಯನ ಆತ್ಮ ಕೂಡ ಪರಿಶುದ್ಧತೆಗೆ ಒಳಪಡಬೇಕು ಮನುಷ್ಯನ ಆತ್ಮ ಪರಿಶುದ್ಧತೆಗೆ ಒಳಪಟ್ಟರೆ ಮಾತ್ರ ಮನುಷ್ಯನ ಅಂಗಾಂಗಗಳು ಅವನ ದೇಹದ ಅಂಗಾಂಗಗಳು ಸರಿ ಮಾರ್ಗದಲ್ಲಿ ಕಾರ್ಯನಿರ್ವಹಿಸುತ್ತವೆ ಇವತ್ತು ನಾವು ನೋಡ್ತಾ ಇದ್ದೇವೆ ಮನುಷ್ಯ ಸಾಕಷ್ಟು ಅಭಿವೃದ್ಧಿ ಪಡೆದಿದ್ದಾರೆ ಅದು ವೈದ್ಯಕೀಯ ರಂಗವಿರಲಿ ಅದು ವೈಜ್ಞಾನಿಕ ರಂಗವಿರಲಿ ಅದು ಕೈಗಾರಿಕಾ ರಂಗವಿರಲಿ ಯಾವುದೇ ಕ್ಷೇತ್ರದೊಳಗೆ ಮನುಷ್ಯ ಸಾಕಷ್ಟು ಅಭಿವೃದ್ಧಿ ಪಡೆದುಕೊಂಡಿದ್ದಾರೆ ಆದರೆ ಆ ಅಭಿವೃದ್ಧಿ ಮಾನವೀಯ ಮೌಲ್ಯಗಳಿಗೆ ಒಳಪಟ್ಟಿದೆಯೇನೋ ಎಂಬ ಪ್ರಶ್ನೆ ನಮ್ಮ ಮುಂದೆ ಬರ್ತಾ ಇದೆ ಈ ಕೊರೋನಾ ಕಾಲದೊಳಗೆ ನಮಗೆ ಮಾನವೀಯ ಮೌಲ್ಯಗಳ ಎಷ್ಟು ಹರಣ ಆಗ್ತಾ ಇದೆ ಎಂಬುದು ನಮಗೆ ಗೊತ್ತಾಯಿತು ನನಗೆ ಕ್ಷಮಿಸಬೇಕಿಲ್ಲ ಜನ ರೋಗದಿಂದ ಬಳಲುತ್ತಿರುವಾಗ ಮಾನವೀಯತೆಯನ್ನು ಬಿಟ್ಟುಕೊಟ್ಟು ನಮ್ಮ ಜನ ಆ ಜನರನ್ನು ವರ್ತಿಸಿದರು ಅದಕ್ಕೇನು ಕಾರಣ ಅಂದ್ರೆ ಅವರು ದೇವರ ಆಗಿದ್ರೂ ಕೂಡ ಅವರು ದೇವರ ದೂತರು ಆಗಿದ್ರೂ ಕೂಡ ಒಬ್ಬ ಸಾಮಾನ್ಯ ಪ್ರಜೆಯನ್ನೂ ಕೂಡ ಅವರು ದೇವರಂತೆ ಕಂಡಂತ ವ್ಯಕ್ತಿಯವರು ಅಂತ ವಿಶೇಷತೆ ಆ ಪ್ರವಾದಿ ಮೊಹಮ್ಮದರಲ್ಲಿ ಇತ್ತು ಅಂತ ವಿಶೇಷ ವ್ಯಕ್ತಿ ಆ ಶತಮಾನದಲ್ಲಿ ಆಗಿ ಹೋಗಿದ್ದು ಮತ್ತೊಂದು ದಾಖಲೆ ಅಂತ ನಾನು ಹೇಳ್ತೇನೆ ಅದು ದಾಖಲೆಯ ಶತಮಾನ ಅಂತ ಪ್ರವಾದಿ ಮೊಹಮ್ಮದ್ ಅವರ ಕಾಲದಲ್ಲಿ ಮಹಿಳೆಯರ ಸ್ಥಾನಮಾನ ಅಷ್ಟೊಂದು ಸರಿಯಾಗಿರಲಿಲ್ಲ ಬಹಳ ಕೇವಲವಾಗಿತ್ತು ಬಹಳ ಕಠಿಣವಾಗಿತ್ತು ಕನಿಷ್ಠವಾಗಿತ್ತು ಅಂತ ಅದರಲ್ಲೂ ವಿಧವೆಯವರ ಪರಿಸ್ಥಿತಿ ಅಂತೂ ಬಹಳ ಕೆಟ್ಟದಾಗಿ ಇತ್ತು ಬಹಳ ಕೆಟ್ಟದಾಗಿ ಅವರನ್ನ ನಡೆಸ್ಕೊಂತಿದ್ರು ಅಂತ ಹೇಳ್ತಾರೆ ಅಂತ ವಿಷಮ ಪರಿಸ್ಥಿತಿಯಲ್ಲಿ ನಮ್ಮ ಪ್ರವಾದಿ ಮೊಹಮ್ಮದ್ ಆ ಸ್ತ್ರೀಯರ ಎದೆಯಲ್ಲಿ ಶತಶತಮಾನದಿಂದ ಹೆಪ್ಪುಗಟ್ಟಿ ನಿಂತ ಆ ಅವಮಾನ ಅಪಮಾನ ಅಂತ ಹೇಳ್ತೀವಿ ಅದು ನೋವು ಅವೆಲ್ಲದಕ್ಕೂ ಸ್ಪಂದಿಸೋದಕ್ಕೆ ಮುಂದಾದರು ಸ್ಪಂದಿಸೋದಕ್ಕೆ ಧೈರ್ಯದಿಂದ ನಿಂತರು ಅಂತ ಹೇಳಿದ್ರೆ ತಪ್ಪಾಗಿರ್ತಿಲ್ಲ ಯಾಕಂದ್ರೆ ಸ್ತ್ರೀಯರ ಬಗ್ಗೆ ಮಾತನಾಡೋದಾಗ್ಲಿ ಸ್ತ್ರೀಯರ ಸ್ವಾತಂತ್ರ್ಯ ಸಿಗಲಿ ಅನ್ನೋದಕ್ಕಾಗ್ಲಿ ಸ್ತ್ರೀಯರಿಗೂ ಸಮಾನತೆಯನ್ನು ನೀಡೋದಕ್ಕೆ ಮುನ್ನುಗ್ಗುವುದು ಸತೆ ಆ ಕಾಲದಲ್ಲಿ Amir Khusru, SOD Anatomy, organizer of this function, and brothers and sisters who have assembled here, first of all, I welcome you all with Islamic greetings. Assalamu alaikum, rahmatullahi wa barakatuh. Let the mercy of the Allah subhanahu wa ta'ala be showered on you all, brothers and sisters. I am a regular writer of Deccan Herald newspaper. You may be knowing my articles are regularly published
recently one article, Muhammad, the prophet of peace, appeared on 2010-2021. You might have read it. Brothers, Muhammad sallallahu alayhi wa sallam was born in Makkah 571, a place in Saudi Arabia. He was orphan. He was most trustworthy and honest man who never behaved treacherously, nor did he lie or cheat anybody. That was his special quality even before becoming prophet. See here, he was known among his people as Al-Amin. स्क्रैच कीजिए, ऑफर पाइए। जी हाँ, एस्पायर स्प्रिट स्पोकन इंग्लिश सॉफ्ट स्किल ने वाओ कार्ड लॉन्च किया है, जिसमें आप 80% तक का डिस्काउंट पा सकते हैं। जल्दी कीजिए, ये ऑफर लिमिटेड है। एडमिशन कीजिए और एक साल का ऑफर पाइए, अभी नहीं तो कभी नहीं। बाग मारे हॉस्पिटल में दांतों की बीमारी से जुड़े हर तरह का किया जाता है इलाज, जिसके माहिर ओरल एंड मैक्सिलोफेसियल सर्जन डॉक्टर शाने करीमी करेंगे आपका उम्मीद से भरपूर इलाज। तो आज ही विजिट कीजिए बागमारे मल्टी स्पेशलिटी हॉस्पिटल, सकाफ रोजा सरकारी उर्दू स्कूल नंबर 4 के पास। बीजापुर में पहली बार बिगॉज ऑनलाइन मल्टी डिलीवरी ऐप अब सब कुछ 30 मिनट में आपके घर तक फूड, मीट एंड फिश, ग्रोसरी, मेडिसिन, वेजिटेबल्स, फ्रूट एंड जूस, डेयरी प्रोडक्ट्स, टी एंड कॉफी, डॉक्यूमेंट्स, पार्सल्स, स्वीट मार्ट। जल्दी ही इसकी सर्विस चालू होगी। आपके डोर तक चाहे तो आप प्ले स्टोर से इस ऐप को डाउनलोड भी कर सकते हैं। और खबरों के लिए देखते रहिए बी न्यूज़ नेशन।